ಸದ್ಯಕ್ಕೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಕೊಡಿಯಾಲದಲ್ಲಿ ನಾನಿದ್ದೀನಿ. ಹೇಗೆ ನಡೀತಾ ಇದೆ ಸರ್ ಜೀವನ? ಜೀವನ ಚೆನ್ನಾಗಿದೆ ಸರ್, ಪರವಾಗಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಗಬ್ಬೆದೋಗಿದ್ದೀವಿ. ಅಯ್ಯಯ್ಯೋ, ಹೌದು. ಪಕ್ಷ ಬಂದ್ಮೇಲೆ ಪಕ್ಕನ ಮುಲಾಜೆ ಇಲ್ಲ. ಯಾಕೆ ಹಂಗಾಯ್ತು? ಕುಡಿಯಕ್ಕೆ ನೀರಿಲ್ಲ, ಕೆಲಸ ಮಾಡೋಕ್ಕೆ ಉದ್ಯೋಗ ಇಲ್ಲ, ಸರಿಯಾಗಿ ಏನಿಲ್ಲಲ್ಲ. ಹೌದಾ? ಹೌದು. ಈ ಎಲೆಕ್ಷನ್ ಅಲ್ಲಿ ಸೀರಿಯಸ್ ಸೇಲ್ ಜಾಸ್ತಿ ಆಯ್ತೈತೆ ಅಂದ್ರೆ ನಿಜನ? ಏನ್ ಹೇಳಿ? ಸೀರಿಯಸ್ ಇಲ್ಲ, ನಾವೆಲ್ಲ ಹಂಗೆ ಕೊಡಲ್ಲ ಸರ್. ನಾವ್ ಹಂಗೆಲ್ಲ ಕೊಡಲ್ಲ. ಹೌದಾ? ಏನ್ ಬರೀ ಹೆಂಗಸರಿಗೆ ಉಪಯೋಗ, ಗಂಡಸರಿಗೆ ಏನು ಉಪಯೋಗ ಇಲ್ವಲ್ಲ? ಏನಿಲ್ಲ, ಅದಕ್ಕೆ ಆಧಾರ್ ಕಾರ್ಡ್ ಎಲ್ಲ ಗೌರ್ಮೆಂಟ್ ಕೊಟ್ಬಿಡೋಣ ಅನ್ಕೊಂಡಿದೀವಿ. ಏನು ಪ್ರಯೋಜನ ಇಲ್ವಲ್ಲ? ವೋಟರ್ ಕಾರ್ಡ್ ಇಟ್ಕೊಂಡಿದ್ರ ತಾನೆ ಎಲ್ಲ ಇದೆ, ವೋಟ್ ಮಾತ್ರ ಹಾಕ್ತಾ ಇದೀವಿ. ಏನು ಪ್ರಯೋಜನ ಇಲ್ಲ. ಯಾರು ಗೆಲ್ತಾರೆ ಈ ಸಲ? ನಾವು ಬಿಜೆಪಿಗೆ ಹಾಕೋದು ಸರ್. ಹೌದಾ? ಯಾರು ಗೆಲ್ಲಿ, ನಾವು ಬಿಜೆಪಿಗೆ ಹಾಕೋದು. ಅಭ್ಯರ್ಥಿ ಅಂತವ್ರ ನೋಡಲ್ಲ? ನೋಡಲ್ಲ. ನಾವು ಬಿಜೆಪಿ. ಬಿಜೆಪಿ ಅಂತ ದೇಶ ಉದ್ಧಾರ ಮಾಡ್ಬೇಕು ಅಂದ್ರೆ ಅವರೇ ಸರ್. ಈಗ ಹಾಳ ಬಿಡಿದ್ಯಾ? ಓ, ಇನ್ನೇನು, ಏನ್ ಮಾಡೋರೆ ಕಾಂಗ್ರೆಸ್ನವರು? ಕಾಂಗ್ರೆಸ್ನವ್ರು ಏನ್ ಮಾಡೋರು ಹೇಳಿ? ಈ ಕಾಂಗ್ರೆಸ್ ಎಲ್ಲರೂ ನಿಮ್ಮ ಮನೆ ಹೆಂಗಸಿಗೆಲ್ಲ ಒಳ್ಳೇದ್ ಮಾಡಿದೀವಿ ಅಂತಾರೆ. 5,000 ಬಸ್ ಫ್ರೀ ಕೊಟ್ಟಿದೀವಿ, 2,000 ಕೊಟ್ಟಿದೀವಿ ಅಂತ. ಏನ್ ಕೊಟ್ಟಿದ್ರೆ ಈಗ ಮನೆ ಸಂಸಾರ ಪಡ್ದೋಯ್ತದಲ್ಲ. ಅಯ್ಯೋ, ಹಾ ಖಂಡಿತ. ಅವ್ರ ಇಷ್ಟ ಬಂದಂಗ ಹೋಯ್ತಾ ಇರ್ತಾರ. ಮನೇಲಿ ಅಡಿಗೆ ಮಾಡಕ್ಕೆ ಜನಕ್ಕೆ ಇಲ್ಲ. ನಾನು 45 ಬರ್ತೀನಿ, ನೀನು 20 ಬರ್ತೀನಿ ಅಂತಾರ. ಏನು ರೈತರಿಗೆ ಅವ್ರು ಏನ್ ಮಾಡ್ಕೊಟ್ಟಾರ? ಸಿದ್ದರಾಮಯ್ಯ ಗೆದ್ದವ್ರ ಈ ರೈತರಿಗೆ ಏನ್ ಮಾಡ್ಕೊಡ್ತಾರೆ ಕೇಳಿ ಹೋಗಿ. ರೈತರಿಗೆ ಏನು ಮಾಡಿಲ್ಲ ಸರ್. ಹಾ, ಇದು ಬೆಳೆ ಪರಿಹಾರ ಕೊಡ್ತೀನಿ ಅಂದ್ರು, ಬೆಳೆ ಪರಿಹಾರ ಕೊಡಲಿಲ್ಲ. ಏನು ಕೊಡಲಿಲ್ಲ? ಏನ್ ಪ್ರಯಂದ ಅವನ? ಅದು ಇಲ್ಲ, ಅದು ಇಲ್ಲ ಸರ್. ಹೆಣ್ಮಕ್ಳು ಕೊಟ್ಬಿಟ್ಟು ಹೆಣ್ಮಕ್ಳು ಹೆಂಗೆ ಇಕ್ಕಾರ? ಬ್ಯಾಗ್ ಬೇಗ ಮೇಲಕ್ಕ ಹೋಯ್ತಾರೆ ಸಿಟಿಗೆ. ಈಗ ಸ್ಟಾರ್ ಚಂದ್ರ ಅವರು ಇಲ್ಲೇ ಲೋಕಲ್ ನಾನು ನಾನೇ ಗೆಲ್ಲೋದು ಅಂತ ಹೇಳ್ತಾ ಇದ್ರೆ ಏನಂತೀರಾ? ಯಾವ್ದೇ ಕಾರಣಕ್ಕೂ ಆಗಲ್ಲ ಸರ್. ಹೌದಾ? ಕುಮಾರಸ್ವಾಮಿ. ಕುಮಾರಸ್ವಾಮಿ ಯಾಕೆ ಅಷ್ಟೊಂದು ಪಕ್ಕ? ಅವರು ಒಳ್ಳೇದು ಮಾಡಿದ್ದಾರೆ. ಮಂಡ್ಯ ಜಿಲ್ಲೆಗೆ. ಓಕೆ, ಈಗ ಕುಮಾರಣ್ಣವ್ರು ಬರಲು ಸುಮಲತಾ ಅವ್ರಿಗೆ ಅಕಸ್ಮಾತ್ ಟಿಕೆಟ್ ಕೊಟ್ಬಿಟ್ಟಿದ್ರೆ ಏನಾಯ್ತಾಯ್ತು ಕತೆ? ಸುಮಲತಾ ಅವ್ರಿಗೆ ಫಸ್ಟ್ ಕ್ಲಾಸ್ ನಿಲ್ತಾ ಇದ್ರು, ಅವ್ರು ಟಿಕೆಟ್ ಕೊಡ್ತಾರೆ. ಬಿಜೆಪಿನ ಕೊಟ್ಟಿದ್ರೆ ವಿನ್ನರು. ವಿನ್ನರ ಪಕ್ಕ? ವಾ, ಏನು ಅಂತದ್ದು ಕೆಲಸ ನೋಡಿ. ಎಲ್ಲ ಮೋದಿ ಕಡೆಯಿಂದ ಅಲೆ ಐತೆ. ಮೋದಿ ಅಲೆ ಮಂಡ್ಯದಲ್ಲಿ ಇದೆ ಅಂತ ಐತೆ. ಸುಮಕ್ಕನಿಗೆ ಕೊಡ್ತಾರೆ ಅನ್ನೋನೇ ಗ್ಯಾರಂಟಿ ಇತ್ತು. ಯಾವಾಗ ಮೈತ್ರಿ ಮಾಡ್ಕಂದ್ರು ಕೊಡಕ್ಕಾಗೋದಿಲ್ಲ ಅಂತ ಇವರು ಮಾಡಿದ್ರು. ನಿಮ್ಮ ಮನೆ ಲಕ್ಷ್ಮಿ ಬರ್ತಾ ಇದ್ದಾಳೆ? ಎರಡು ಎರಡು ಬರ್ತಾ ಇದೆ. ಬರ್ತಾ ಇದೆ. ಫ್ರೀ ಬಸ್ ಓಡಾಡ್ತಾ ಇದ್ದೀರಾ? ಓಡಾಡ್ತೀನಿ. ಓಡಾಡ್ತಿದ್ರಾ? ಯಾರು ಓಟ್ ಹಾಕ್ತೀರಾ? ಕುಮಾರಣ್ಣಂಗ ಕಾಂಗ್ರೆಸ್ಗ? ನಾವು ಸಿದ್ದರಾಮಯ್ಯ. ಸಿದ್ದರಾಮಣ್ಣ ಯಾಕೆ ಯಾಕೆ ಒಳ್ಳೇದ್ ಮಾಡೋದ? ಒಳ್ಳೇದ್ ಮಾಡೋರು ಬಿಜೆಪಿ ಅವರು ಒಳ್ಳೇದ್ ಮಾಡ್ತಾರೆ ಅಂತ ಅವರಲ್ಲ ಗೊತ್ತಿಲ್ಲ. ಒಟ್ನಲ್ಲಿ ನಾವು ಅವ್ರಿಗೆ ಹಾಕ್ತೀವಿ ಅಷ್ಟೇ. ಓಕೆ, ಅದು 2,000 ಕೊಟ್ಟಿರೋದಕ್ಕೆ ನೀವು ಓಟ್ ಹಾಕ್ತೀರ? ಅದಕ್ಕೆ ಅಂತಲ್ಲ, ಏನು ನಮ್ಮ ಪ್ರೀತಿ, ನಮ್ಮ ಮನಸ್ಸಲ್ಲಿ ಎಷ್ಟು ಯಾರಿಗೆ ಹಾಕ್ಬೇಕು ಅವ್ರಿಗೆ ಹಾಕ್ತೀವಿ. ಹಂಗೆ ಗೆದ್ದೆ ಗೆಲ್ತಾರೆ ಈ ಸಲ ಕಾಂಗ್ರೆಸ್ ಮಂಡ್ಯದಲ್ಲಿ. ಕುಮಾರಣ್ಣವ್ರು ಬಂದವ್ರೆ ಮಂಡ್ಯಗೆ? ಕುಮಾರಣ್ಣ ಬಂದ್ಮೇಲೆ ಪಕ್ಕ ಫಿಕ್ಸ್. ಫಿಕ್ಸ್ ಯಾಕೆ ಅಂತೀರ? ಈ ಕಡೆ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ನಾನ್ ಸೋಲ್ಸೋದ್ ಫಿಕ್ಸ್ ಅಂತ ಕುಮಾರಣ್ಣ. ಯಾವ ಕಾರಣಕ್ಕೂ ಆಗಲ್ಲ. ಯಾಕೆ? ಸ್ಟಾರ್ ಚಂದ್ರ ಯಾರಿಗೆ ಗೊತ್ತ್ರೆ? ಗೊತ್ತೇ ಅಲ್ವಾ? ಗೊತ್ತೇ ಇಲ್ಲ. ಇವತ್ತು ಅವ್ರ ಹೆಸರು ಬಂದಿರೋದು. ಇಲ್ಲಿ ಗಂಟೆ ಎಲ್ಲಿದ್ರು ಸ್ಟಾರ್ ಚಂದ್ರ? ಹೌದಾ? ಯಾರಿದ್ರು? ಕುಮಾರಸ್ವಾಮಿ ಬದಲು, ದೇವೇಗೌಡರು ಬದಲು, ಇವರು ಸ್ಟಾರ್ ಚಂದ್ರ ಬದಲು ಬಂದಿದ್ರು. ಕುಮಾರಸ್ವಾಮಿ ದೇವೇಗೌಡ ರೈತರಿಗೆ ಆಗೋರು. ಯಾವ ಕಾಂಗ್ರೆಸ್ಸು ಆಗಲಿಲ್ಲ, ಯಾವ ಬಿಜೆಪಿ ಅವರು ಆಗಿಲ್ಲ. ಮತ್ತೆ ಈಗ ಕುಮಾರಸ್ವಾಮಿ ಅವ್ರನ್ನೇ ಮಂಡ್ಯಗೆ ನಿಂತ್ಕೊಳ್ಳಿ ಅಂತ ಹೈಕಮಾಂಡ್ ಬಿಜೆಪಿ ಅವರು ಹೇಳಿದ್ರು. ಯಾಕೆ ಬೇರೆ ಕುಮಾರಸ್ವಾಮಿ ಅವ್ರು ಇದ್ರು? ಅದೆಲ್ಲ ನಮಗ್ ಗೊತ್ತಿಲ್ಲ ರೀ. ನಮಗೆ ಕುಮಾರಸ್ವಾಮಿ ಅವ್ರು ಬೇಕಷ್ಟೇ. ಕುಮಾರಣ್ಣ ಅವ್ರು ಬೇಕು. ಎಷ್ಟು ಲೀಡಿಂಗ್ ಗೆಲ್ತಾರೆ? ಏನೋ ಒಂದು 100,000 ಮೇಲೆ ಬರ್ತಾರೆ. 100,000 ಲೀಡಿಂಗ್ ಗೆಲ್ತಾರೆ. ಮಂಡ್ಯದಲ್ಲಿ ಕುಮಾರಣ್ಣ ಗೋವಿಂದ ಗೋವಿಂದ ಆಗ್ತಾರ, ಸ್ಟಾರ್ ಚಂದ್ರ ಗೋವಿಂದ ಆಗ್ತಾರ? ನಮ್ಮ ಲೆಕ್ಕಾಚಾರ ಕಾಂಗ್ರೆಸ್ ಬರ್ಬೋದು ಸರ್. ಕಾಂಗ್ರೆಸ್ ಬರುತ್ತೆ ಯಾಕೆ? ಸಿದ್ದರಾಮಯ್ಯ ಭಾಳ ಒಳ್ಳೆ ಆಡಳಿತ ನಡೆಸ್ತಾರ, ಹಂಗಾಗಿ ಕಾಂಗ್ರೆಸ್ ಬತ್ತ ಅಂತ. ಈಗ ಎಲ್ಲ ರೈತರುಗಳು ಎಲ್ಲರೂ ಕುಮಾರಣ್ಣ ಅಂತಾರೆ, ರೈತರು ಒಳ್ಳೇದು ಮಾಡ್ತಾರೆ ಅಂತಾರೆ. ಮತ್ತೆ ಈಗ ಸಹಜ, ಈಗ ಒಂದು ಒಳ್ಳೇದು ಕೆಟ್ಟದ್ದು ಮಾಡಿದಾಗ ಕೆಲವು ಜನಕ್ಕೆ ಒಳ್ಳೇದಾಯ್ತ, ಕೆಲವು ಜನಕ್ಕೆ ಅದು ಇಷ್ಟ ಆಗಲ್ಲ. ಈಗ ಲಕ್ಷಾಂತರ ಜನ ಫ್ರೀ ಬಸ್ ಓಡಾಡ್ತಾರ, 2,000 ಮಹಿಳೆಯರಿಗೆ ಬರ್ತದ ಗ್ಯಾರಂಟಿ ಕೈ ಹಿಡಿತದೆ ಅಂತ. ವಯಸ್ಸಾದವಾಗ ದುಡ್ಡು ಬರ್ತದ, ಖಂಡಿತ ಕೈ ಹಿಡಿತು. ಗ್ಯಾರಂಟಿಗಳು ಪಕ್ಕ ಸಿದ್ದರಾಮಯ್ಯ ಖಂಡಿತ ಕಾಂಗ್ರೆಸ್ ಹೊಡೆಯುತ್ತೆ ಅಂತ. ಖಂಡಿತ. ಸ್ಟಾರ್ ಚಂದ್ರ ಮತ್ತೆ ನಿಮ್ಗೆ ಸ್ಟಾರ್ ಚಂದ್ರ ನೋಡಿದೀರಾ? ನೋಡಿಲ್ಲ. ನೋಡಿಲ್ಲ ನೋಡಿಲ್ಲ ಹಂಗು ಕಾಂಗ್ರೆಸ್. ಮಂಡ್ಯದಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಯಾಕೆ ಕಾಂಗ್ರೆಸ್ ಬರೋದು ಸರ್? ಯಾಕೆ? ಯಾಕಂದ್ರೆ ಎಲ್ಲ ಫ್ರೀ ಬಸ್ ಬಿಟ್ಟಾರ,
ಈ ಹೆಣ್ಮಕ್ಳಿಗೆ 8,000 ಕೊಡ್ತಾವ್ರ, ಈ ಹುಡುಗರಿಗೆ 3,000 ಬಿಕ್ರಮ್ ಮಾಡಿರೋದು 1,500 ಕೊಡ್ತಾವ್ರ, ಫ್ರೀ ಬಸ್ ಬಿಟ್ಟದ ಅಕ್ಕಿ ಕೊಟ್ಟವ್ರ, ನಮ್ಗೇನು ಕೊಡಿಲ್ಲ, ಕೊಡ್ದವ್ರ ನಮ್ಮ ಮನೆಗೆ ಹೆಂಗಸರು ಕೊಡ್ತಾಯಿಲ್ವಾ, ಬಿಜೆಪಿ ಅವರು ಹೇಳ್ತಾರೆ ನಾವು ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದೀವಿ, ರೋಡ್ ಮಾಡಿದೀವಿ, ಕಟ್ತಾರೆ ನಮ್ಮ ಹಳ್ಳಿಗಳವ್ರು ಕಟ್ಕೊಂತೀವಿ, ನಾವು ಅವ್ರು ಕಟ್ಟಕ್ಕೆ ಮೊದಲೇ ರಾಮ ಮಂದಿರ ನಮ್ಮ ಹಳ್ಳಿಗಳವ್ರು ಅವ್ರಿಗಿಂತ ಮೊದಲೇ ಕಟ್ಟದ. ಹೆಂಗಿದೆ ಫೈಟಿಸ್ ಎಲ್ಲ ಜಿದ್ದಿದ್ದೀನ? ಚಂದ್ರು ಅಂತ ಹೆಸರು ಕೇಳಿರೋದೆ ಈಗ ಒಂದು 15 ದಿನದಿಂದ. ವಾ, ಪಾರ್ಟಿ ಯಾರು ಚಂದ್ರು ಅಂತ ಇದುವರೆಗೂ ಗೊತ್ತೇ ಇಲ್ಲ, ಅವ್ನ ಮಕನೂ ನೋಡಿಲ್ಲ. ಯಾಕೆ ಕೊಟ್ಟಿರ್ಬೋದು ಅವ್ರಿಗೆ ಟಿಕೆಟ್ ಹೋಗ್ರೆ ಕಾಂಗ್ರೆಸ್ ಇಂದ? ಏನೋ ದುಡ್ಡು ಕಾಸು ಅನುಕೂಲ ಅದೇ ಅಂತ ಕೊಟ್ಟಿರ್ಬೋದೇನು. ಹಂಗಾರೆ ಮಂಡ್ಯದಲ್ಲಿ ದುಡ್ಡು ಕಾಸು ವರ್ಕೌಟ್ ಆಯ್ತದೆ ಅಂತ? ವರ್ಕೌಟ್ ಪ್ರಶ್ನೆ ಅಲ್ಲ ಅದು. ಹಂಗದಲ್ಲ ಅಂತೀರಾ? ಓಕೆ, ಕುಮಾರಣ್ಣ ಅವ್ರು ಬರ್ಲು. ಅಕಸ್ಮಾತ್ ನಿಖಿಲ್ ಅವ್ರು ಕೊಟ್ಟಿದ್ದೀರ ಟಿಕೆಟ್, ಹೆಂಗಿತ್ತಿತ್ತು ಫೈಟು? ಫೈಟ್ ಆಯ್ತಿತ್ತು. ಸುಮಲತಾ ಅವ್ರು ಕೊಟ್ಟಿದ್ದಿದ್ರೆ? ಸುಮಲತಾ ಅವ್ರು ಹೋದ ಸರಿ ಅವ್ಳು ಏನಂತ ಕೆಲಸ ಮಾಡಿಲ್ಲ ಸರ್. ಸುಮಲತಾ ಮಾಡಿಲ್ಲ ಅಂತೀರಾ? ಈಗ ಜೆ ಡಿ ಎಸ್ ಮತ್ತೆ ಬಿ ಜೆ ಪಿ ಇಬ್ರು ಮೈತ್ರಿ ಆಗ್ಬಿಟ್ಟವ್ರಲ್ಲ, ಹೆಂಗ ಅನ್ಸ್ತದ? ಏನ್ ತೊಂದ್ರೆ ಇಲ್ಲ ಬಿಡಿ, ಅದಕ್ಕೇನು ಅದಕ್ಕೇನು ಇಲ್ಲ. ಪಕ್ಕ ಕುಮಾರಣ್ಣ ಗೆಲ್ತಾನೆ. ಎಷ್ಟು ಲೀಡಲ್ಲಿ ಹೊಡಿತಾರೆ? ಒಂದು 2 ಲಕ್ಷ ಲೀಡಲ್ಲಿ ಹೊಡಿತಾರೆ. 2 ಲಕ್ಷ? ಓ, ಏನ್ ಯೋಜನೆಗಳು ಏನಾರು ದುಡ್ಡಿಟ್ ಕೊತ್ತಾ ಸರ್ಕಾರದವರು ಏನಾರು ನಿಮ್ಗೆ? ದುಡ್ಡು ತಪ್ಪಿಸ್ಬಿಟ್ಟು ದುಡ್ಡಾಯ್ತು, ದುಡ್ಡಿಗೆ ಬಂದೆ ಈಗ ಬರೀ 4 ತಿಂಗಳಾಗದೆ ದುಡ್ಡು ತಕೊಂಡಿಲ್ಲ. ಹೊಸದಿ ಬಂದಿದ್ದಾಗ 2,000 ಅದೇ ಎಂದರು, ಹೊಂಟದಿ ತಕೊಳ್ಳಿಲ್ಲ, ಬಂದಿರಲಿಲ್ಲ, ಹುಷಾರಿರಲಿಲ್ಲ, ಆಸ್ಪತ್ರೆ ತೋರ್ಕೊಂಡು ಚೀಟಿ ತಂದಿರಲಿಲ್ಲ. ಈಗ ಹೋಗಿ ಕೇಳಿದ್ರೆ 400 ಅದೇ ಇದ್ದಾರೆ. ಯಾರನ್ನ ಗೆಲ್ಲಿಸ್ತೀರಾ ಈ ಸಲ? ಮಂಡ್ಯದಲ್ಲಿ ಕುಮಾರಣ್ಣ ನಿಂತವ್ರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಅಲ್ಲಿ ಸ್ಟಾರ್ ಚಂದ್ರು ಅವ್ರೆ. ಅಯ್ಯೋ, ಈಗ ಹೇಳು ಅವ್ರು ನಿಂತಿದ್ದರು ಗಂಟಿ ಈ ಜೀವನಕ್ಕೆ ಹೇಳು, ಯಾರು ಮಾಡ್ಕೊಡೋರಿಲ್ಲ. ಹೆಂಗದ ಎಲೆಕ್ಷನ್ ಕಾವು ಮಂಡ್ಯದಲ್ಲಿ? ಇವತ್ತು ಜೋರ ನಡೀತಾ ಇದೆ, ನಿನ್ನೆ ಜೋರ ನಡೀತು. ಹೋಗಿದ್ರ ನೀವು? ನಾವು ಹೋಗಿ ನಾಮಿನೇಷನ್. ಜನ ಸರಿ? ಹಾಂ, ಜನ ಜೋರ ಸರಿ. ಒಳ್ಳೆ ಜನ? ಒಳ್ಳೆ ಜನ. ಏನಂತೀರಾ ಜನ ನೋಡ್ಬಿಟ್ಟು? ಯಾರು ಗೆಲ್ತಾರೆ? ಜನ ನೋಡ್ಬಿಟ್ಟು ಅವರೇ ಗೆಲ್ತಾರೆ ಅಂತ ಕಾಣುತ್ತಾ. ಕಾಂಗ್ರೆಸ್? ಕಾಂಗ್ರೆಸ್. ಓ, ಈ ಕಡೆ ಏನು ಮತ್ತೆ ಎಲ್ಲ ಕುಮಾರಸ್ವಾಮಿ ಅಂತ ಹೇಳ್ತಾರೆ ಅಷ್ಟೇ, ನೋಡ್ಬೇಕು. ಹೌದಾ? ಒಳ್ಳೆ ಜನ. ಜನ ನಾವು ಹೋಗಿದ್ದೋ ನೆನ್ನೆ. ಅಯ್ಯೋ, ಸಿಕ್ಕಾಪಟ್ಟೆ ಜನ. ಅಯ್ಯೋ, ಹೊಸಿ ಅಲ್ಲ. ಏನಪ್ಪ ಈ ಪಾಟಿ ಜನ ನೋಡ್ಬಿಟ್ಟು ಏನೋ ಈ ಸಾರಿ ಗೊತ್ತೇ ಇಲ್ಲ ಅಂತಾರಲ್ಲ ಇವ್ರು ಸ್ಟಾರ್ ಚಂದ್ರನ. ಅದೇ ಗೊತ್ತಿಲ್ಲ ಅಂತ ನಾವು ನಿನ್ನೆ ನೋಡ್ತು. ಓಹೋ, ನಮಗೂ ಗೊತ್ತಿಲ್ಲ ಹೋಟೆಲ್. ನನ್ನ ಫೋಟೋ ನನ್ನ ಮಾತು. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.